ತಂದೆ ಕುಟುಂಬದ ಮೂವರು ಸಜೀವ ದಹನಗೊಂಡಿರುವಂತಹ ಘಟನೆ ಶಿವಮೊಗ್ಗದಲ್ಲಿ ನಡೆದಿದೆ. ಒಂದೇ ಕುಟುಂಬದ ಮೂವರು ಸಜೀವವಾಗಿ ದಹನಗೊಂಡಿರತಕ್ಕಂಥ ಘಟನೆ ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕಿನ ಕೆಕೋಡ್ ಅಂತಕ್ಕಂಥ ಬಳಿ ನಡೆದಿದೆ. ನಾಲ್ಕು ಜನ ಇದ್ದರು, ಇದು ಆತ್ಮಹತ್ಯೆ ಅಂತ ಹೇಳಲಾಗ್ತಾ ಇದೆ. ಮನೆ ಒಳಗಡೆ ಕಟ್ಟಿಗೆಯನ್ನು ಹಾಕ್ಕೊಂಡು ಬೆಂಕಿ ಹಚ್ಚಿಬಿಟ್ಟು ಅವರು ಸುಸೈಡ್ ಮಾಡಿಕೊಂಡಿದ್ದಾರೆ ಅಂತ ಮೇಲ್ನೋಟಕ್ಕೆ ಕಂಡು ಬರ್ತಾ ಇರತಕ್ಕಂಥ ವಿಚಾರ. ಒಂದೇ ಕುಟುಂಬದ ಮೂವರು ದಹನವಾಗಿದ್ದಾರೆ. ಇನ್ನೊಬ್ಬ ಕೊನೆಯ ಪುತ್ರ ಭರತ್ ಅಂತ, ಆತ ಗಂಭೀರವಾಗಿ ಗಾಯಗೊಂಡಿದ್ದಾರೆ, ಅವರನ್ನು ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ದಾರೆ. ತೀರ್ಥಹಳ್ಳಿ ತಾಲೂಕಿನ ಕೆಕೋಡ್ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ. ತಂದೆ ತಾಯಿ ಮತ್ತು ಮಗ ರಾಘವೇಂದ್ರ ಕೆಕೋಡ್, ಪತ್ನಿ ನಾಗರತ್ನ. ರಾಘವೇಂದ್ರ ಕೆಕೋಡ್ ಅವರಿಗೆ 65 ವರ್ಷ, ಪತ್ನಿ ನಾಗರತ್ನ ಅವರಿಗೆ 55 ವರ್ಷ, ಮತ್ತು ಹಿರಿಯ ಪುತ್ರ ಶ್ರೀರಾಮನ್ ಅವರಿಗೆ 30 ವರ್ಷ. ಈ ಮೂವರೂ ಮೃತಪಟ್ಟಿದ್ದಾರೆ. ಮತ್ತೊಬ್ಬ ಕೊನೆಯ ಪುತ್ರ ಭರತ್ ಅಂತ, ಆತ ಗಂಭೀರವಾಗಿ ಗಾಯಗೊಂಡಿದ್ದಾರೆ, ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನನ್ನ ಕೊಲೀಗ್ ಶಶಿಧರ್ ಅವರಿಂದ ಪಡ್ಕೊಳ್ಳೋಣ. ಶಶಿಧರ್, ಇದು ಮೇಲ್ನೋಟಕ್ಕೆ ಆತ್ಮಹತ್ಯೆ ಅಂತ ಅನ್ಸುತ್ತಾ ಅಥವಾ ಅಗ್ನಿ ದುರಂತದಲ್ಲಿ ಈ ರೀತಿ ಆಗಿರೋದಾ? ಈಗ ಖಂಡಿತವಾಗಿಯೂ ಅರವಿಂದ್, ಇದು ಮೇಲ್ನೋಟಕ್ಕೆ ಆತ್ಮಹತ್ಯೆ ಅಂತಾನೆ ಕಂಡು ಬರ್ತಾ ಇದೆ. ಅಂದ್ರೆ ಆ ಕುಟುಂಬಸ್ಥರ ನಡುವೆ ಆಸ್ತಿ ವಿಚಾರಕ್ಕೆ ಘರ್ಷಣೆ ನಡೀತಾ ಇತ್ತು ಅಂತ ಸದ್ಯದ ಮಾಹಿತಿ ಪ್ರಕಾರ ತಿಳಿದು ಬರ್ತಾ ಇತ್ತು. ಹೀಗಾಗಿ ಒಂದೇ ಕುಟುಂಬದ 4 ಮಂದಿ ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ. ಆದ್ರೆ ಘಟನೆಯಲ್ಲಿ 3 ಜನ ಮೃತಪಟ್ಟಿದ್ದಾರೆ, ಓರ್ವನಿಗೆ ಗಂಭೀರ ಗಾಯ ಆಗಿದೆ. ಮೃತಪಟ್ಟವರನ್ನ ಅವರು ಅರ್ಚಕರ ಕುಟುಂಬ ಅಂತ ಗುರುತಿಸಲಾಗಿದೆ. ಈಗಾಗಲೇ ರಾಘವೇಂದ್ರ, ಅವರ ಪತ್ನಿ ನಾಗರತ್ನ ಮತ್ತೆ ಅವರ ಹಿರಿಯ ಪುತ್ರ ಶ್ರೀರಾಮ್ ಅಂತ ಈಗ 3 ಜನ ಮೃತಪಟ್ಟಿದ್ದಾರೆ. ಅಂದ್ರೆ ಮನೆಯಲ್ಲಿ ಇದ್ದಂತ ಕಟ್ಟಿಗೆ ಸಂಗ್ರಹ ಮಾಡಿಕೊಂಡಿದ್ರು, ಕಟ್ಟಿಗೆಯಲ್ಲಿಯೇ ಮನೆಯ ಕೋಣೆಯೊಳಗಡೆ ಬೆಂಕಿ ಹಚ್ಕೊಂಡು ಅಗ್ನಿಗೆ ಆಹುತಿಯಾಗಿದ್ದಾರೆ. ಘಟನೆಯಲ್ಲಿ ಮತ್ತೊಬ್ಬ ಪುತ್ರ ಭರತ್ ಅನ್ನೋನಿಗೆ ಗಂಭೀರ ಗಾಯ ಆಗಿದ್ದು, ಆತನನ್ನ ಇದೀಗ ಮೆಗನ್ ಆಸ್ಪತ್ರೆಗೆ ಕರೆತರಲಾಗ್ತಾ ಇದೆ. ಸ್ಥಳದಲ್ಲಿ ಕುಟುಂಬಸ್ಥರ ರೋದನ ಮುಗಿಲು ಮುಟ್ಟಿದೆ ಅಂತಾನೆ ಹೇಳ್ಬೋದು. ಇನ್ನು ಘಟನಾ ಸ್ಥಳಕ್ಕೆ ಸ್ಥಳೀಯ ಶಾಸಕರಾದ ಅರ್ಗ ಜ್ಞಾನೇಂದ್ರ ಭೇಟಿ ನೀಡಿ ಪರಿಶೀಲನೆ ಮಾಡ್ತಿದ್ದಾರೆ. ಜೊತೆಗೆ ತೀರ್ಥಹಳ್ಳಿ ಪೊಲೀಸರು ಕೂಡ ಭೇಟಿ ನೀಡಿ ಪರಿಶೀಲನೆ ಮಾಡ್ತಿದ್ದಾರೆ. ಯಾವ ವಿಚಾರಕ್ಕೆ ಇವರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಇದರಿಂದ ಏನ್ ಘಟನೆ ಇದೆ ಅನ್ನೋದನ್ನ ಪರಿಶೀಲನೆ ಕೂಡ ಮಾಡ್ತಾರೆ. ಇನ್ನು ಸ್ಥಳಕ್ಕೆ SP ಮಿಥುನ್ ಕುಮಾರ್ ಕೂಡ ಭೇಟಿ ನೀಡಿ ಪರಿಶೀಲನೆ ಮಾಡ್ತಿದ್ದಾರೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ಇದು ಆಸ್ತಿ ವಿಚಾರಕ್ಕೆ ನಡೆದಿರುವ ಆತ್ಮಹತ್ಯೆ ಅಂತಾನೆ ಹೇಳಲಾಗ್ತಾ ಇದೆ ಅರವಿಂದ್. ಓಕೆ, ಥ್ಯಾಂಕ್ ಯು, ತಮ್ಮೆಲ್ಲ ಮಾಹಿತಿಗೆ ಧನ್ಯವಾದ.